ರಸ್ತೆಯಲ್ಲಿಯೇ ಆಹಾರ ಸಿದ್ಧತೆ, ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಹೋರಾಟ ನಡೆಸುತ್ತಿರುವ ಅಂಗನವಾಡಿ ಕಾರ್ಯಕರ್ತೆಯರ ಪ್ರತಿಭಟನೆ 8ನೇ ದಿನಕ್ಕೆ ಕಾಲಿಟ್ಟಿದೆ. ಈ ಸಂದರ್ಭದಲ್ಲಿ ರಸ್ತೆ ಬದಿಯಲ್ಲಿಯೇ ಕಾರ್ಯಕರ್ತರು ಆಹಾರ ಸಿದ್ಧಗೊಳಿಸುತ್ತಿರುವುದು. ಇವತ್ತು ನಮ್ಮದು ಕೊಪ್ಪಳ ಜಿಲ್ಲೆ ಗಂಗಾವತಿ ಹಾಗೂ ರಾಯಚೂರು ಜಿಲ್ಲೆ ಮತ್ತು ಯಾದಗಿರಿ ಜಿಲ್ಲೆಯವರು ಅಡಿಗೆ ತಯಾರಿಯನ್ನು ಸಂಘಟನೆ ಜವಾಬ್ದಾರಿಯಿಂದ ನಾವೆಲ್ಲರೂ ಮಾಡ್ತಾ ಇದ್ದೀವಿ. ಇವತ್ತು 8ನೇದು ಅನಿರ್ದಿಷ್ಟ ಹೋರಾಟ ನಮ್ಮದು. ಇವತ್ತು 8ನೇ ದಿನ ನಮ್ಮದು ಬೆಂಗಳೂರಲ್ಲಿ ಹೋರಾಟ ಇರುವುದರಿಂದ ನಾವೆಲ್ಲರೂ ರಾಜ್ಯ ಮಟ್ಟದಲ್ಲಿ ಕರೆ ಮಾಡಿದ್ದೀವಿ. ಅಂಗನವಾಡಿ ಸಹಾಯಕಿಯರಿಗೆ ಮತ್ತು ಅಂಗನವಾಡಿ ಶಿಕ್ಷಕಿಯರಿಗೂ ಗ್ರ್ಯಾಜುಯೇಟ್ ಹಣ ಕೊಡಬೇಕು. ಸರ್ಕಾರ ಕೊಡೋಕ್ಕೆ ತಾರತಮ್ಯ ಮಾಡ್ತಾ ಇದೆ. ಹೈಕೋರ್ಟ್ ಆದೇಶ ಆಗಿದೆ, ಅದೇ ಪ್ರಕಾರ ಆದೇಶ ಕೊಡ್ರಿ ಅಂತ ಹೇಳಿದ್ರೆ ಕೊಡ್ತಾ ಇಲ್ಲ. ನಾವು ಆದೇಶ ತಗೊಂಡು ಹೋಗುವವರೆಗೆ ನಾವು ಬೆಂಗಳೂರು ಬಿಟ್ಟು ಹೋಗೋದಿಲ್ಲ. ಯಾಕಂದರೆ ನಮ್ಮದು ರಿಟೈರ್ಡ್ ಆದ ನಂತರ 60 ವರ್ಷ ನಮಗೆ ಪೆನ್ಷನ್ ಕೊಡಲಿಲ್ಲ ಅಂದರೆ ನಮ್ಮ ಮಕ್ಕಳು ಮರಿಗೆ ನಮ್ಮನ್ನು ಯಾರು ನೋಡ್ತಾರೆ? ನಮಗೆ ಗುಳಿಗೆ ತೊಗೊಳಕ್ಕೆ ಆಗ್ತಾ ಇಲ್ಲ. ಮುಂದೆ ಈಗ ಸರ್ಕಾರಿ ಕೆಲಸ ಮಾಡ್ತಾ ಇದ್ದೀವಿ. ಈ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಇದು ಧೋರಣೆಯನ್ನು ನಾವು ಖಂಡಿಸಿ ಮುಂದಿನ ಹೋರಾಟದಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಭಾಗವಹಿಸಿ ರಾಜ್ಯ ಮಟ್ಟದ ಕರೆಯನ್ನು ನಾವು ಮುಂದೂಡ್ತೀವಿ. ಯಾಕಂದ್ರೆ ಇಲ್ಲಿ ನಮ್ಗೆ ಎಲ್ಲ ನಾವೇ ಊಟ ತೊಗೊಂಬಂದೀವಿ, ನಾವೇ ನೀರು ತೊಗೊಂತೀವಿ. ನಮ್ಮ ಸಂಘಟನೆ ರಾಜ್ಯ ಮಟ್ಟದ ಏನು ತೀರ್ಮಾನ ತೊಗೊಂತಾರೆ ನಾವು ಮುಂದೆ ಭದ್ರಾಗಿ ಕೆಲಸ ಮಾಡ್ತಾ ಇದ್ದೀವಿ. ಸರ್ಕಾರ ಇವತ್ತು ಎಲ್ಲ ನಮ್ಮದು ಶಾಲಾ ಪೂರ್ವ ಶಿಕ್ಷಣ ಹೊಸ NEP ನೀತಿ ಜಾರಿಗೆ ಆಗಿದೆ. ಅಂಗನವಾಡಿಯಲ್ಲಿ LKG UKG ಕೊಡಬೇಕು. ಆನಂತರ ಅಂಗನವಾಡಿ ಕಾರ್ಯಕರ್ತಿ ಅನ್ನೋದನ್ನು ಪದನಾಮ ಬದಲಾವಣೆ ಮಾಡಿ ಅಂಗನವಾಡಿ ಶಿಕ್ಷಕಿ ಅಂತೇಳಿ ನಾಮ ಹೇಳಬೇಕು. ಆನಂತರ ಇನ್ನಿತರ ಕೆಲಸ ನಮಗೆ ಸರ್ಕಾರ ಮಾಡೋಕೆ ಕೊಡಬಾರ್ದು. BLO ಕೆಲಸ, ಆನಂತರ ಸ್ತ್ರೀಶಕ್ತಿ ಕೆಲಸ, ಮಾತೃವಂದನೆ ಇವೆಲ್ಲ ಕೆಲಸ ಬೇರೆ ಇಲಾಖೆ ಕೊಡಬೇಕು. ನಮ್ಮ ಇಲಾಖೆ ICDS ಸೇವೆಗಳು ಮತ್ತು ಉದ್ದೇಶಗಳು ಈ ಕೆಲಸವನ್ನು ನಾವು ಸಕ್ರಿಯವಾಗಿ ಮಾಡ್ತೀವಿ. ಉಳಿದ ಇಲಾಖೆ ಕೆಲಸ ನಮಗೆ ಬೇಡ ಅಂಥೇಳಿ ಇವತ್ತು ರಾಜ್ಯ ಮಟ್ಟದಲ್ಲಿ ದೊಡ್ಡ ಹೋರಾಟದಲ್ಲಿ ಭಾಗವಹಿಸಿ ನಮಗೆ ಸರ್ಕಾರ ಇವೆಲ್ಲ ಆದೇಶಗಳನ್ನು ರೈಟಿಂಗ್ನಲ್ಲಿ ಕೊಡೋವರೆಗೆ ನಾವು ಎದ್ದು ಹೋಗೋಗಿಲ್ಲ. ಇದನ್ನೇ ಮುಂದುವರಿಸ್ತಾ ಹೋಗ್ತಾ ಇದ್ದೀವಿ. ನಮ್ಗೆ ಏನೇ ಕಷ್ಟ ಆದರೂ ಪರವಾಗಿಲ್ಲ.